ಯಾವ ಕರ್ಮ ಬೇಬಿ. ಇಷ್ಟು ದಿನ ನೀನ್ ಪಕ್ಕದಲ್ಲಿ ಬಂದು ಕೂತ್ಕೊಂಡ್ರೆ ಸಾಕು, ದೂರ ಹೋಗು ಯಾರು ನೋಡ್ತಾರೆ, ದೂರ ಹೋಗು ಯಾರು ನೋಡ್ತಾರೆ ಅಂತಿದ್ದೆ. ಇವತ್ತು ಊರವ್ರಿಗೆಲ್ಲ ಗೊತ್ತಾಗ್ಲಿ ಅಂತ ನಿನ್ನ ಕೂರಿಸ್ಕೊಂಡು ಓಡಾಡ್ತಿದ್ರೆ ಒಬ್ಬ ನನ್ನ ಮಗನು ನೋಡಕ್ಕೆ ಸಿಕ್ತಿಲ್ಲ. ಸೀನಾ, ನಮ್ ಹಣೆ ಬರನೇ ಸರಿ ಇಲ್ಲ ಕಣೋ. ತಲೆ ಕೆಡ್ಸ್ಕೊಬೇಡ ಬೇಬಿ, ಆ ದೇವ್ರಲ್ಲ, ನಾನ್ ನಮ್ಮ ಹಣೆ ಬರನ್ ಬರೀತೀನಿ. ಇಷ್ಟ ದಿನ ನೀನ್ ಬರ್ದಿದ್ದಾಯ್ತು, ಇನ್ ಮುಂದೆ ನಾನ್ ಬರೀತೀನಿ. ನಿಂಗ್ ಇನ್ನೂ ಮೀಟ್ರ್ ಇದ್ರೆ ನಾನು ಹೇಳಿದ್ ಮಾಡ್ತೀಯಾ? ಮೀಟ್ರು ಅದೇನ್ ಮಾಡ್ಬೇಕು ಅಂತ ಹೇಳು. ಸರಿ, ಹಾಗಾದ್ರೆ ಇಲ್ಲೇ ನಿಂತ್ಕೊಂಡು ಜೋರಾಗಿ ಕೂಗ್ತಾ ಐ ಲವ್ ಯು ಪಿಂಕಿ ಅಂತ ಹೇಳು. ಅಷ್ಟೇ. ಈಗ ನೋಡು, ಮಾರಿಗುಡಿ ಮಾಜನ್ಗಳೇ, ಎಲ್ರು ಸರಿಯಾಗಿ ಕೇಳಿಸ್ಕೊಳ್ಳಿ. ಇವಳೇ ನನ್ ಲವ್, ಇವಳೇ ನನ್ ಡವ್. ಇವಳ ಹೆಸರು ಪಿಂಕಿ ಅಂತ. ಮುಂದಕ್ಕೆ ಇವಳೇ ನನ್ ಮದುವೆ ಆಗೋದು. ಅದ್ ಯಾವನ್ ಬಂದ್ ಅದೇನ್ ಕಿತ್ಕತ್ತೀರಾ ಕಿತ್ಕೊಳ್ರಿ. ಐ ಲವ್ ಯು ಪಿಂಕಿ ಬೇಬಿ, ಐ ಲವ್ ಯು. ಸೀನಾ, ಇನ್ನೊಂದ್ಸಲ ಜೋರಾಗಿ ಹೇಳ. ಅಷ್ಟೇ ತಾನೇ, ಕೇಳಿಸ್ಕೋ. ಐ ಲವ್ ಯು ಪಿಂಕಿ ಬೇಬಿ, ಐ ಲವ್ ಯು. I love you, Pinky baby. I love you. ಇವನು ಮಿಲ್ಟ್ರಿ ಮಾದಪ್ಪನ ಮಗ ಸೀನಾ ಅಲ್ವಾ? ಯಾರೋ ತೆಳ್ಗೆ ಬೆಳ್ಗೆ ನಾಟಕ ಚಂದ್ರಿಕೆ ಇದ್ದಂಗವಳೆ. ಇವಳ ಜೊತೆ ಲವ್ ಪವು ಅಂತ ಅವನೇ. ಈಗ ಸಮಾಧಾನ ಆಯ್ತಾ? ಸೀನಾ, ನನ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಇವತ್ತೇ ನೀನ್ ನಿಜವಾದ ಗಂಡಸು ಅನ್ಸಿದ್ದು. ಐ ಲವ್ ಯು ಟು ಕಣೋ ಸೀನಾ. ಸೀನಾ, ಎಲ್ಲಿ ನನಗೆ ಇಷ್ಟೊಂದು ಧೈರ್ಯ ಬಂತು? ಆ ಶಿವಣ್ಣ ಮತ್ತೆ ಮೂಟೆ ನೆನ್ಸ್ಕೊಂಡ್ರೆ ಸಾಕು, ಧೈರ್ಯ ತಾನಾಗೆ ಬಂದ್ಬಿಡುತ್ತೆ. ಅಷ್ಟೇ ಅಲ್ಲ ಬೇಬಿ, ನಾಳೆಯಿಂದ ಗಲ್ಲಿ ಗಲ್ಲಿ ಬೀದಿ ಬೀದಿ ಸುತ್ತಿ ಕೂಗೇಳೋಣ. ಆವಾಗ್ಲೂ ಎಲ್ರಿಗೂ ಪಸಾರಾಗೋದು. ಹಂಗ್ ಮಾಡೋಣ. ಇವತ್ತೇ ಪಸಾರಾಗುತ್ತೆ ಅನ್ಕೊಂಡ್ರೆ ಏನು ಆಗ್ಲಿಲ್ವಲ್ಲೋ? ಒಂದೇ ದಿನಕ್ಕೆ ಎಲ್ಲಾನು ಆಯ್ತದ ಬೇಬಿ. ಟೈಮ್ ತಗೊಳತ್ತೆ, ತಲೆಗೆಡ್ಸ್ಕೊಬೇಡ, ಎಲ್ಲಾನು ಆಯ್ತದೆ. ಹಂಗಂತ್ಯಾ? ಸರಿ, ಹೋಗೋಣ ಬಾ. ಲೇ ಅಪ್ಪಜೆ, ದೆವ್ವನೂ ಬೇಡ, ಯಾವರು ಬೇಡ, ನಾನೊಬ್ಬ ನೋಡಿದ್ದೀನಲ್ಲ, ಇಷ್ಟೇ ಸಾಕು. ಈ ವಿಷಯನ ದೋಣ್ಗಳ್ತಾ ಹೋಗಿ ಹಿಂಗೆ ನೋಡಿದೆ ಅಂತ ಹೇಳ್ಬಿಟ್ರೆ ಆಹಾ ಆಹಾ, ಹಾಲು, ಜೇನುತುಪ್ಪ, ಬಾಳೆಹಣ್ಣು ಎಲ್ಲ ಒಟ್ಟಿಗೆ ಕಲಸಿ ಕುಡ್ದಷ್ಟು ಸಂತೋಷ ಆಯ್ತದೆ. ಫಸ್ಟ್ ಹೋಗಿ ನಾನು ನೋಡಿದ ವಿಚಾರನ ದೋಣಿಗಳು ಹೇಳ್ಬಿಡ್ತೀನಿ. ಬಾಬಾರು ಹೇಳ್ತೀನಿ. ಬಾ ಬಿಡು ಮಾವ, ಇಲ್ಲಿಗೆ ಕರ್ಕೊಂಡ್ ಬಂದ. ಬಾ ಕುತ್ಕ, ನಾ ಹೇಳ್ತೀನಿ. ಕುತ್ಕ, ಏನಕ್ಕೆ ಅಂತ ಹೇಳಿ ಫಸ್ಟ್. ನಾ ಹೇಳ್ತೀನಿ ಇರು. ಹುಸಿ, ಇದು ಹೆಂಗಪ್ಪ ನೋಡೋದು? ಪಾರು, ಇದನ್ನ ಹೆಂಗ್ ನೋಡೋದು? ಕಾಯಿಗೆ ಹಾಕೊಂಡ್ ನೋಡೋದು. ಅದೇ ಹೆಂಗ್ ನೋಡೋದು ಅಂತ. ಹೆಂಗ್ ಹಾಕೊಳ್ಳೋದು? ಹಿಂಗ? ಏನ್ ಮಾಡ್ತಿದ್ಯಾ ನೀನು? ಒಂದ್ ನಿಮಿಷ ಇರು, ನಾ ಹೇಳ್ತೀನಿ. ಏನ್ ಮಾಡ್ತಿದ್ಯಾ ಮಾವ? ಹೇಳ್ತೀನಿ. ಅಲ್ಲ, ಮಾವ ಏನ್ ಮಾಡ್ತಿದ್ಯಾ? ಒಸಿ ನೋಡು ಪಾರು, ಒಸಿ ಸಂದಾಗ ನೋಡು ಪಾರು. ಪಾರು, ನಿಂಗೆ BP ಐತಾ? ಹಿಂಗಲ್ಲ, ಹಿಂಗೆ. ಹಂಗೆ ನೋಡು ಪಾರು, ಸಂದಾಗ ನೋಡು, ನಿಂಗೆ BP ಐತಾ ಅಂತ ನಂಗೆ ನೋಡಕ್ ಬರ್ಕಿಲ್ಲ. ಅಲ್ಲ ಪಾರು, ಇತ್ತೀಚೆಗೆ ನಿಂಗೆ ಒಸಿ BP ಜಾಸ್ತಿ ಐತೈತೆ. ಸಣ್ಣ ಸಣ್ಣ ವಿಷಯಕ್ಕೂ ಫುಲ್ ರೈಸ್ ಐತಿಯಾ, ಅದಕ್ಕೆ ನಿಂಗೆ BP ಆಗೈತಾ ಅಂತ ಒಸಿ ನೋಡ್ಕೊಳಮ್ಮ. ನನಗೆ BP ಬಂದು ಕೂಗಾಡ್ತಿದ್ದೀನಿ ಅಂತ ಅನ್ಕೊಂಡ್ಯಾ ನೀನು? ಮಿಷಿನ್ ಅಂತ ನಂಗೂ ಗೊತ್ತು. ನನ್ನ ಗಂಡನ ಶರ್ಟ್ ಐರನ್ ಮಾಡ್ತಿದ್ದಾರೆ ಅಂತ ನಾನು ಕೂಗಾಡ್ತಿದ್ರೆ ಕೇಳಿಗೆ ತಪ್ಪಾಗೋಯ್ತಾ? ಪಾರು, ಪಾಪವಮ್ಮ, ಮಾಡಿದ್ರೆ ಮಾಡಿಬಿಡು. ನಾನೇ ತಲೆ ಕೆಡಿಸ್ಕೊತಿಲ್ಲ, ನೀನ್ ಯಾಕೆ ಹಿಂಗಾಡಿಯಾ? ಏನತ್ತೆ ನೀನು? ಅದು ದೇವಸ್ಥಾನದಲ್ಲಿ ಯಾರೋ ಮುಖ್ಯವಾದವ್ರು ಬರ್ತವ್ರೆ, ಅವ್ರತ ಹೊಸಿ ಮಾತಾಡ್ಕೊಂಬರ್ಬೇಕು. ಬಂದೆ, ಹೊಸಿ ಅರ್ಜೆಂಟ್ ಕೆಲಸ, ಬಂದೆ. ಮಾವ, ಪಾರುಗೆ
ಕ್ಲಿನಿಕ್ನಾಗೆ ಕೆಲಸ ಜಾಸ್ತಿ ಅಲ್ಲ, ಅದಕ್ಕೆ ನಾನೇ ಇಸ್ತ್ರಿ ಮಾಡಿದೆ. ತಪ್ಪಾಯ್ತು ಮಗ, ಕ್ಷಮಿಸ್ಬಿಡು. ದೊಡ್ಡವ್ರು ನೀವು, ಕ್ಷಮೆ ಗಿಮೆ ಅಂತೆಲ್ಲ ಮಾತಾಡಬಾರ್ದು. ದೊಡ್ಡವ್ರ ಕೈನಾಗೆ ಕ್ಷಮೆ ಕೇಳ್ಕೊಳ್ಳೋಷ್ಟು ದೊಡ್ಡವ್ರು ನಾನಲ್ಲ. ಇದೆಲ್ಲ ಹಾಕಿದ್ದು ನಿನ್ನಿಂದ ಕಣವ. ಖುಷಿನಾ? ಪಾರು ನೀನು ಯಾಕವ ಇದೆಲ್ಲ ಮಾಡ್ತಿದ್ಯಾ? ಅಲ್ಲವಾ, ಕ್ಲಿನಿಕ್ನಾಗೂ ಮಾಡಿ ಮನೆ ಕೆಲಸನೂ ಮಾಡಿ ನಿನ್ನ ಆರೋಗ್ಯ ಏನಾಯ್ತದೆ ಹೇಳು. ಬಿಡು, ನಾನು ಮಾಡ್ತೀನಿ. ಅಯ್ಯೋ ಅತ್ತೆ, ಇದರಲ್ಲಿ ಬೆಟ್ಟ ಎತ್ತಿಡೋಷ್ಟು ಕಷ್ಟ ಏನಾದರೂ ಇದೆಯಾ? ಇಲ್ಲ ತಾನೆ, ನಾನು ಮಾಡ್ತೀನಿ, ನೀವು ಆರಾಮಾಗಿರಿ. ಬೇಡ ಕಣವ. ಇದರಿಂದ ನನಗೆ ಇನ್ನೊಂದೇನೋ ಒಳಿತಿದೆ ಅತ್ತೆ. ನಾನು ಹೇಳೋದಕ್ಕೆಲ್ಲ ನೀವು ಹ್ಞೂ ಅಂತೀರಿ, ಅಷ್ಟೇ ಸಾಕು. ಬೇಡ ಕಣವ, ದಿನ ಈ ನಾಟಕ ಮಾಡಿ ಮಾಡಿ ಸಾಕಾಗೈತೆ. ಅದು ತೆಪ್ಪು ಕಣವ. ಅತ್ತೆ, ಜಗದೀಶ ನಾಡುವ ಜಗವೇ ನಾಟಕ ರಂಗ ಅನ್ನೋ ಮಾತು ಕೇಳಿಲ್ವ ನೀವು? ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ ಅನ್ನೋ ಮಾತು ಕೇಳಿಲ್ವ ನೀವು? ಹಾಗೆ ಅತ್ತೆ, ನಾವೆಲ್ಲರೂ ಬರೀ ಪಾತ್ರಧಾರಿಗಳಷ್ಟೇ. ಅದ್ರಲ್ಲಿ ತಪ್ಪೆಲ್ಲ ಏನೂ ಇಲ್ಲ. ನಿಮ್ಮನ್ನು ನಿಮ್ಮ ಮಗನ ಒಂದು ಮಾಡ್ತಿದ್ದೀನಲ್ಲ, ಖುಷಿಯಾಗಿ ಆ ಮಾಕಳವನೇ ಪ್ರತ್ಯಕ್ಷ ಆಗಿ ಶಭಾಷ್ ಅಂತ ಹೇಳಿದ್ರು ಹೇಳ್ಬೋದನೋ, ಯಾರಿಗೆ ಗೊತ್ತು. ನನ್ನ ಮುದ್ದಿನ ಸೊಸೆ. ಅಯ್ಯೋ, ನನ್ನ ಅತ್ತೆ ಅಂದರೆ ಅತ್ತೆ, ಮುದ್ದು ಅತ್ತೆ. ಪಾರು ಪಾರು ಪಾರು, ನಾನು ಸಲ್ಟರಿ ಪಾರು. ಅತ್ತೆ ಇಟ್ಕೊಳ್ಳಿ. ಹೇ ಬೇಡ. ಅಯ್ಯೋ ಅತ್ತೆ, ನೀವು ಐರನ್ ಮಾಡ್ತಿದ್ದೀರಾ ಅಂತ ಅವ್ರಿಗೆ ಹಸ್ಬೇಕು ಆಯ್ತಾ? ನಾನು ಕ್ಲಿನಿಕಲ್ಲಿ ಇರ್ತೀನಿ. ಪಾರು, ಅತ್ತೆ ಮಾಡಿ, ನಾನು ಹೋಗ್ತೀನಿ. ಪಾರು, ಪಾರು, ನನ್ನ ಬಟ್ಟೆ ಎಲ್ಲ